ವಾಸ್ತವ ನ್ಯೂಸ್ಗೆ ಸ್ವಾಗತ. ಕೊರೋನಾ ಮಹಾಮಾರಿಯನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿರುವ ಭಾನುವಾರದ ಜನತಾ ಕರ್ಫ್ಯೂಗೆ ರಾಷ್ಟ್ರವ್ಯಾಪಿ ಬೆಂಬಲ ಸಿಕ್ಕಿದೆ. ಕರ್ನಾಟಕದಲ್ಲೂ ನೂರಾರು ಸಂಘಟನೆಗಳು ವೈರಸ್ ವಿರುದ್ಧ ಸಮರ ಸಾರಿವೆ. ಅದೇ ರೀತಿಯಾಗಿ ವಿಜಯಪುರದಲ್ಲಿ ನಾಳೆ ಹೋಟೆಲ್, ಬಾರ್, ರೆಸ್ಟೋರೆಂಟ್, ಸಂತೆ, ಅಂಗಡಿ ಮುಕ್ಕಟ್ಟುಗಳು ಬಹುತೇಕ ಚಟುವಟಿಕೆಗಳು ಬಂದ್ ಮಾಡಲಾಗುವುದು ಎಂದು ವಿಜಯಪುರ ನಗರದ ಜಿಲ್ಲಾಧಿಕಾರಿಗಳಾದ ವೈಎಸ್ ಪಾಟೀಲ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಎರಡು ವಿಷಯ ನಾವು ಇವತ್ತಿನ ಸಮಿತಿಯಲ್ಲಿ ನಿರ್ಧಾರ ಮಾಡಿದ್ದೀವಿ. ಒಂದನೇದು ಅಂದರೆ ನಾಳೆ ಸಾಯಂಕಾಲದಿಂದ ಬೆಂಗಳೂರಿನಿಂದ ಬರುವಂಥ KSRTC ಮತ್ತು ಖಾಸಗಿ ಬಸ್ಗಳು ನಾಳೆ ಸಾಯಂಕಾಲದಿಂದ, ಮತ್ತು ನಮ್ಮ KSRTC ಖಾಸಗಿ ಎರಡನ್ನೂ ಸಹಿತ ನಾಳೆ ಸಾಯಂಕಾಲದಿಂದ ನಾವು ಬ್ಯಾನ್ ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ಈಗಾಗಲೇ ನಾವು ಮಹಾರಾಷ್ಟ್ರ ಕಲಬುರಗಿಗೆ ಬ್ಯಾನ್ ಮಾಡಿರೋ ರೀಸನ್ ಅಂದರೆ ಅಲ್ಲಿ ಜಾಸ್ತಿ ಪೇಷಂಟ್ಗಳು ಇರೋದ್ರಿಂದ ಮಾಡಿದ್ದೀವಿ. ಇದು ಮಾಸ್ ಟ್ರಾವೆಲ್ ಮಾತ್ರ ಬ್ಯಾನ್ ಮಾಡ್ತಾಯಿದ್ದೀವಿ. ಅಂದರೆ ಅವ್ನು ಪ್ರೈವೇಟ್ ಟ್ರಾವೆಲ್ ಮಾಡ್ಬೋದು, ಅಂದರೆ ನೋನ್ ಪರ್ಸನ್ ಒಟ್ಟಿಗೆ ಬರ್ತಾ ಇದ್ರೆ ಅಂದರೆ ವಿ ಕ್ಯಾನ್ ಈಸಿಲಿ ಐಡೆಂಟಿಫೈ. ಅನ್ನೋನ್ ಪರ್ಸನ್ ಟ್ರಾವೆಲ್ ಮಾಡೋದು ಟುಗೆದರ್ ಟ್ರಾವೆಲ್ ಮಾಡಿದರೆ ನಾಳೆ ನಾವು ಬಸ್ನಿಂದ ಹಿಡಿದು ಅವ್ರ ಅಡ್ರೆಸ್ ತಗೊಂಡು ಹೋಗಬೇಕಾಗ್ತದೆ. ಅದಕ್ಕಾಗಿ ನಾವು ನಾಳೆಯಿಂದ ಕ್ಲೋಸ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇಮಿಡಿಯೇಟ್ ಒಂದು ವಾರದಲ್ಲಿ ಏನಾದರೂ ಇಂಪ್ರೂವ್ ಆದರೆ ಮತ್ತೆ ರಿಸ್ಟೋರ್ ಮಾಡೋದಕ್ಕೆ ಸರ್ಕಾರದಿಂದ ನಿರ್ದೇಶನ ಬಂದರೆ ಅದನ್ನು ಮಾಡ್ತೀವಿ. ಆಮೇಲೆ ಜನತಾ ಕರ್ಫ್ಯೂಗೆ ಸಂಬಂಧಪಟ್ಟಂಗೆ ಈಗಾಗಲೇ ಜಿಲ್ಲೆಯಲ್ಲಿ ವಾಲಂಟಿಯರ್ ಆಗಿಯೇ ಸಾಕಷ್ಟು ನಾಳೆ ಎಲ್ಲ ಸಂಪೂರ್ಣವಾಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಸೆಲ್ಲಿಂಗ್, ಹೋಟೆಲ್, ಸಂತೆ ಮತ್ತು ಅಂಗಡಿ ಮುಂಗಟ್ಟು ಅವರಷ್ಟಕ್ಕೆ ಅವರೇ ನಮಗೆ ತಿಳಿಸಿದ್ದಾರೆ, ನಾವು ಬಂದ್ ಮಾಡ್ಕೋತೀವಿ ಅಂತ ಹೇಳಿ. ನಾವು ಎಲ್ಲರಲ್ಲಿ ಇಷ್ಟೇ ರಿಕ್ವೆಸ್ಟ್ ಮಾಡೋದು ಜನರಲ್ಲಿ, ಅಂದರೆ ಜನತಾ ಕರ್ಫ್ಯೂದು ಉದ್ದೇಶ ವೈಜ್ಞಾನಿಕವಾಗಿರೋದ್ರಿಂದ ಹೆಚ್ಚಾಗಿ ಅವರಷ್ಟಕ್ಕೆ ಅವರೇ ಇದನ್ನು ಎನ್ಫೋರ್ಸ್ ಮಾಡುವಂಥದ್ದು. ನಾವು ಜನರಿಗೆ ಆಲ್ರೆಡಿ ನಾವು ಟಾಮ್ಟಾ ಮುಖಾಂತರ ಎಲ್ಲ PDO, ವಿಲೇಜ್ ಅಕೌಂಟೆಂಟ್ ಇವರೆಲ್ಲ ಅಲ್ಲಿಗೂ ಕನ್ವಿನ್ಸ್ ಮಾಡೋಕ್ಕೆ ಹೇಳಿದ್ದೀವಿ ಜನಕ್ಕೆ ಇದರ ಬಗ್ಗೆ ಮಾಹಿತಿ ಇರಬೇಕಂತ ಹೇಳಿ. ಓನ್ಲಿ ಇಸೆನ್ಷಿಯಲ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ, ಅಂದರೆ ಮೆಡಿಕಲ್ ಶಾಪ್ ಇರ್ಬೋದು, ಹಾಲ್ ಇರ್ಬೋದು, ಆಮೇಲೆ ಈ ಪೇಪರ್ ಪ್ಲಸ್ ಈ ನಮ್ಮ ಎಮರ್ಜೆನ್ಸಿ ಸರ್ವಿಸಸ್ ಮೆಡಿಕಲ್ ಸರ್ವಿಸಸ್ ಹಾಸ್ಪಿಟಲ್ಗಳಲ್ಲಿ ಎಮರ್ಜೆನ್ಸಿ ಇದ್ದವರು ಮಾತ್ರ ಹಾಸ್ಪಿಟಲ್ಗೆ ಬರಬೇಕಂತ ನಾವು ಜನರಲ್ಲಿ ಕೋರ್ಕೋತಾ ಇದ್ದೀವಿ. ಸರ್, ಈಗ ವಿರೋಧ ಮಾಡಿ ರಸ್ತೆಗೆ ಇಳಿಯುವಂಥದ್ದು ಬರೋದಿಲ್ಲ, ಯಾಕಂದರೆ ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆಗಳು ಈಗ ಹಾಲಿ ನಡೀತಾ ಇದೆ. ಅಕ್ರಾಸ್ ದ ಪಾರ್ಟಿ ದೇ ಹ್ಯಾವ್ ಎಕ್ಸ್ಪ್ರೆಸ್ಡ್ ದೇರ್ ಇದು, ಅಂದರೆ ನಾವು ಈ ರೀತಿ ಆಗಿದೆ. ನಾವು ಇದಕ್ಕೆ ಸಂಬಂಧಿಸಿದಂತೆ ನಾವು ಪಾರ್ಟಿ ಅಲ್ಲ, ಇದರಲ್ಲಿ ಪಕ್ಷ ಇದು ಬರೋದಿಲ್ಲ. ಇದು ಜನರ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿ ಇರೋದರಿಂದ ಎಲ್ಲರೂ ಆಲ್ಮೋಸ್ಟ್ ನಮ್ಗೆ ಇದುವರೆಗೆ ಮಾಹಿತಿ ಕೊಟ್ಟವರು ಎಲ್ಲರೂ ಸಹಿತ ನಾವು ಇದನ್ನು ಫಾಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ ಸರ್, ಥ್ಯಾಂಕ್ ಯು. ಥ್ಯಾಂಕ್ ಯು.